ಹಾಯ್ ಫ್ರೆಂಡ್ಸ್, ಇವತ್ತು ಅಪೋಲೋ ಅವರ ಒಂದು ಕಾಫ್ ಸಿರಪ್ನ ರಿವ್ಯೂ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನನಗೂ ಈಗ ಒಂದು 2-3 ಡೇಸ್ನಿಂದ ಡ್ರೈ ಕಾಫ್ ಆಗಿತ್ತು, ಅಂದರೆ ಒಣಕೆಮ್ಮು ಅಂತ ಏನು ಹೇಳ್ತೀವಲ್ಲ ಅದಾಗಿತ್ತು. ಯಾವುದೇ ರೀತಿ ಕಫ ಆ ಥರದ್ದು ಏನು ಕಾಣಿಸ್ಕೊಳ್ತಿಲ್ಲ, ಆದರೆ ಬರೀ ಕೆಮ್ಮು, ನಾನ್ ಸ್ಟಾಪ್ ಕೆಮ್ಮು ಆಗ್ತಾಯಿತ್ತು. ಸೊ ಆವಾಗ ನಾನು ಅಪೋಲೋಗೆ ಹೋಗಿ ಕಾಫ್ ಸಿರಪ್ ಕೊಡಿ, ಹಿಂಗೆ ನನಗೆ ಡ್ರೈ ಕಾಫ್ ಆಗಿದೆ ಅಂತಂದಾಗ ಅವರು ನಮ್ಮದೇ ಪ್ರಾಡಕ್ಟ್ ಇದೆ ಮೇಡಮ್ ತಗೊಳ್ಳಿ ಅಂತಂದ್ಬಿಟ್ಟು ಇದು ಮಾಡಿದ್ರು. ಸೊ ನಾನು ತಂದು ಯೂಸ್ ಮಾಡಿ ಈಗ ನಿಮಗೆ ರಿವ್ಯೂ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಇದೊಂದು ಹನಿ ಬೇಸ್ಡ್ ಪ್ರಾಡಕ್ಟ್ ವಿತ್ ರಿಯಲ್ ಇಂಗ್ರೀಡಿಯೆಂಟ್ಸ್. ಯಾವುದೇ ಒಂದು ಹೆಚ್ಚು ಕೆಮಿಕಲ್ಸ್ ಅಂಥದ್ದು ಏನಿಲ್ಲ, ಎಲ್ಲ ರಿಯಲ್ ಆರ್ಗ್ಯಾನಿಕ್ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದಾರೆ. ಯು ಕ್ಯಾನ್ ಸಿ ದೇರ್, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಹನಿ ಬೇಸ್ಡ್. ಸೊ ವಿತ್ ತುಳಸಿ, ಶುಂಠಿ ಆ್ಯಂಡ್ ಬನಾಸ ಅಂತ ಹೇಳ್ತಾರೆ. ಸೊ ಇನ್ನೊಂದು ಏನಂದರೆ, ನಮ್ಗೆ ಯಾವಾಗ್ಲೂ ಕಾಫ್ ಸಿರಪ್ ಆಗಲಿ ಕೋಲ್ಡ್ ಮೆಡಿಕೇಷನ್ಸ್ ತೊಗೊಂಡಾಗ ನಿದ್ದೆ ಬರೋವಂಥದ್ದು ಅಥವಾ ಒಂದು ಸ್ವಲ್ಪ ಡ್ರೌಸಿಯಾಗಿರೋದಾಗುತ್ತೆ. ಆದರೆ ಇದು ನಾನ್ ಡ್ರೌಸಿ ಐಟಮು. ಇದು ಒಣಕೆಮ್ಮಿಗೆ ಇಲ್ಲಿ ನೋಡಿ ಹೇಳಿದ್ದಾರೆ, ಡ್ರೈ ಕಾಫ್ಗೆ ತುಂಬ ಒಳ್ಳೆ ಎಫೆಕ್ಟಿವ್ ರಿಲೀಫ್ ಫಾರ್ ಕಾಫ್ ಅಂತ ಹೇಳ್ತಾರೆ. ಸೊ ಬನ್ನಿ ಈಗ ಇದರಲ್ಲಿ ಏನೇನು ಪ್ರಾಡಕ್ಟ್ಸ್ನ ಹಾಕಿದ್ದಾರೆ, ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅಂತ ಫಸ್ಟ್ ನೋಡ್ಬಿಡೋಣ. ಸೊ ಇದು ಹನಿ ಬಂದುಬಿಟ್ಟು ನಮ್ಮ ಒಂದು ಗಂಟ್ಲಿಗೆ ಸೂತ್ನೆಸ್ ಕೊಡುತ್ತೆ. ಸೊ ಏನು ಉರಿ ಅಥವಾ ಕೆರೆತ ಅಂತ ಏನಾಗಿರುತ್ತೆ ಅದರಿಂದ ನಮಗೆ ಮುಕ್ತಿನ ಕೊಡುತ್ತೆ. ಹಾಗೆ ತುಳಸಿ ಬಂದುಬಿಟ್ಟು ಡಿಕಂಜೆಸ್ಟೆಂಟು, ಏನು ಒಳಗಡೆ ಎಕ್ಸ್ಟ್ರಾ ಲಿಕ್ವಿಡ್ಸ್ ಆಗಲಿ ಇದು ಕಫ ಆಗಲಿ ಆ ಥರ ಏನಾದರೂ ಒಂದು ಅಂಟಂಗಿರುತ್ತಲ್ವ ಅದನ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಮತ್ತು ಸೋರ್ ಥ್ರೋಟ್, ಶುಂಠಿ ಏನು ಮಾಡುತ್ತೆ, ಸೋರ್ ಥ್ರೋಟ್ ಅಂದರೆ ಗಂಟಲು ಚೇಂಜ್ ಆಗಿರುತ್ತಲ್ಲ ಕೆಮ್ಮಿ ಅದರಿಂದ ನಮಗೆ ರಿಲೀಫ್ನ ಕೊಡುತ್ತೆ. ಹಾಗೆ ಬನಾಸ ಅಂತ ಹೇಳ್ತೀವಿ, ಆ ಒಂದು ಇದರಿಂದ ನಮಗೇನಾಗುತ್ತೆ, ಎಕ್ಸ್ಪೆಕ್ಟರೆಂಟ್ ಅಂದರೆ ಹೆಚ್ಚಾಗಿ ಏನಾದರೂ ಇದ್ದರೆ, ಅಕಸ್ಮಾತ್ ಕಫ ಅಂಥದ್ದು ಏನಾದರೂ ಇದ್ದರೆ ಅದನ್ನು ನಮಗೆ ಹೊರಗಡೆಗೆ ತೆಗಿಲಿಕ್ಕೆ ಯೂಸ್ ಆಗುತ್ತೆ. ಹಾಗೆ ನೀವು ನೋಡ್ಬೋದು, ಇದು ಬಂದುಬಿಟ್ಟು ನಿಮಗೆ 100 ರೂಪೀಸ್, ಅಂದರೆ 100 ml. ಹಾಗೆ ಅದರ ಪ್ರೈಸ್ ಬಂದುಬಿಟ್ಟು 100 ರೂಪೀಸು. ಸೊ 1 ml ಬಂದುಬಿಟ್ಟು 1 ರೂಪಿ ಪ್ರೈಸ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಯು ಕ್ಯಾನ್ ಸಿ ಹಿಯರ್ ಆಲ್ಸೋ ಅಪೋಲೋ ಅವರ ಒಂದು ಓನ್ ಪ್ರಾಡಕ್ಟ್ ಇದು. ಹಾಗೆ ಈ ರೀತಿ ಬರುತ್ತೆ ನೋಡಿ, ಏನೇನಕ್ಕೆ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಸಹ ಅದರ ಮೇಲೆ ಕ್ಲೀನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಇಂಗ್ರೀಡಿಯೆಂಟು ತುಳಸಿ, ಎಷ್ಟಿ ಮಧು, ವಾಸ, ತಲಿಸ್ ಪತ್ರ, ಬನಾಸ, ಶುಂಠಿ, ಪಿಪ್ಪಲಿ, ಶುಂಠಿ, ಪುದೀನ, ಮಧು, ಶುಗರು. ಸೊ ಇವೆಲ್ಲ ಐಟಮ್ಸು ಇಲ್ಲಿ ಏನಿದೆ ಇಂಗ್ರೀಡಿಯೆಂಟ್ಸ್ ಅಂತ ಏನಿದೆ ಇವೆಲ್ಲ ಬಂದುಬಿಟ್ಟು